ಇದೆಲ್ಲ ವರ್ಕೌಟ್ ಆಗುತ್ತಾ ಪಾಂಡು? ವರ್ಕೌಟ್ ಆಗಲ್ಲ, ನಾವು ವರ್ಕೌಟ್ ಮಾಡಬೇಕು. ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದಾರೆ ಎಂ ಜಿವರ್ಸ್, ನಾನು ನಿಮ್ಮ ಮಂಜುಗೌಡ. ಇವತ್ತು ಕನ್ನಡದಲ್ಲಿ ತುಂಬ ಸಿನಿಮಾಗಳು ರಿಲೀಸ್ ಆಗಿದೆ ಶುಕ್ರವಾರ. ಆದರೆ ನನಗೆ ನೋಡೋ ಅವಕಾಶ ಸಿಕ್ಕಿದ್ದು ಅಂತಂದರೆ ನಾನು ಅದು ಮತ್ತು ಸರೋಜ. ಲೂಸ್ ಮಾದ ಯೋಗೇಶ್ ಅವರ ಅವರು ನಾಯಕ ನಟನಾಗಿ ಅಭಿನಯಿಸಿರುವಂಥ ಸಿನಿಮಾ ಇದು. ಅಪೂರ್ವ ಭಾರದ್ವಾಜ್ ಅವರು ನಾಯಕಿ ಅಂತ ಹೇಳೋದಕ್ಕಾಗಲ್ಲ, ಅಂದರೆ ಒಂದು ವಿಶೇಷ ಪಾತ್ರದಲ್ಲಿ ಅಭಿನಯಿಸಿದ್ದಾರೆ. ದತ್ತಣ್ಣ ಅವರು ಕೂಡ ಒಂದು ವಿಶೇಷ ಪಾತ್ರದಲ್ಲಿ ಅಭಿನಯಿಸಿದ್ದಾರೆ. ಆ್ಯಂಡ್ ದೆನ್ ನಾನು ಲೂಸ್ ಮಾದ ಯೋಗಿ ಅವ್ರನ್ನ ಕೂಡ ಈ ಚಿತ್ರದ ನಾಯಕ ಅಂತ ಹೇಳೋದಕ್ಕೆ ಇಷ್ಟಪಡಲ್ಲ. ಯಾಕೆ ಅಂತ ಹೇಳಿದ್ರೆ ಈ ಚಿತ್ರ ಕಂಪ್ಲೀಟಾಗಿ ಕಂಟೆಂಟ್ ಬೇಸ್ಡ್ ಚಿತ್ರ ಆಗಿರೋದ್ರಿಂದ ಈ ಚಿತ್ರದಲ್ಲಿ ಅಭಿನಯಿಸಿರುವ ಎಲ್ಲ ಪಾತ್ರಗಳಿಗೂ ಅಷ್ಟೇ ಪ್ರಾಮುಖ್ಯತೆಯನ್ನು ನಿರ್ದೇಶಕರು ಕೊಟ್ಟಿದ್ದಾರೆ. ನಾನು ಅದು ಮತ್ತು ಸರೋಜ ಈ ಚಿತ್ರ ಎರಡು ದಿನ ಒಂದು ರಾತ್ರಿಯಲ್ಲಿ ನಡೆಯುವಂತಹ ಒಂದು ಸಣ್ಣ ಕತೆ. ಈ ಎರಡು ದಿನ ಒಂದು ರಾತ್ರಿಯಲ್ಲಿ ಏನೆಲ್ಲ ಆಗುತ್ತೆ ಅನ್ನೋದೇ ಚಿತ್ರದ ಒನ್ ಲೈನ್ ಸ್ಟೋರಿ ಅಂತಲೇ ಹೇಳಬೇಕು. ನಾನು ಅದು ಮತ್ತು ಸರೋಜ, ಅದು ಅಂದರೆ ಏನಪ್ಪ ಅಂತಂದರೆ ಇಲ್ಲಿ ದುಡ್ಡು. ಎಸ್, ಈ ಮೂರು ಜನ ಮೇನ್ ಕ್ಯಾರೆಕ್ಟರ್ನ ಏನು ಪ್ಲೇ ಮಾಡಿದ್ದಾರೆ, ಲೂಸ್ ಮಾದ ಯೋಗೇಶ್, ದತ್ತಣ್ಣ ಆ್ಯಂಡ್ ಅಪೂರ್ವ ಭಾರದ್ವಾಜ್, ಈ ಮೂರು ಜನ ಒಂದಲ್ಲ ಒಂದು ಕಾರಣಕ್ಕಾಗಿ ಕನೆಕ್ಟ್ ಆಗ್ತಾರೆ. ಈ ಮೂರು ಜನಕ್ಕೂ ಸಿನಿಮಾದಲ್ಲಿ ಯಾವುದೇ ರೀತಿಯ ಸಂಬಂಧಗಳು ಇಲ್ಲ ಅಂತಂದರೂ ಕೂಡ ಯಾವುದೋ ಒಂದು ಕಾರಣಕ್ಕೆ ಕನೆಕ್ಟ್ ಆಗ್ತಾರೆ. ಈ ಮೂರು ಜನ ಕನೆಕ್ಟ್ ಆಗಿ ಒಂದು ದುಡ್ಡಿನ ಹಿಂದೆ ಬೀಳ್ತಾರೆ. ಆ ದುಡ್ಡು ಯಾರದ್ದು, ಆ ದುಡ್ಡಿಗೆ ಯಾಕೆ ಇವರು ಆಸೆ ಪಟ್ಟರು, ಆ ದುಡ್ಡನ್ನ ಪಡ್ಕೊಳ್ಳೋದಕ್ಕೆ ಏನೆಲ್ಲ ಮಾಡ್ತಾರೆ, ಆ ದುಡ್ಡಿನಿಂದ ಏನೆಲ್ಲ ಘಟನೆಗಳು ಇವರ ಸುತ್ತಮುತ್ತಾನೆ ನಡೆಯುತ್ತೆ ಅನ್ನೋ ಒಂದು ಚಿಕ್ಕದಾದ ಕಥೆಯ ಎಳೆಯನ್ನು ಇಟ್ಕೊಂಡು ನಿರ್ದೇಶಕ ವಿನಯ್ ಪ್ರೀತಮ್ ಅವರು ನಾನು ಅದು ಮತ್ತು ಸರೋಜ ಚಿತ್ರವನ್ನು ನಿರ್ದೇಶನ ಮಾಡಿದ್ದಾರೆ. ಚಿತ್ರದಲ್ಲಿ ಲೂಸ್ ಮಾದ ಯೋಗೇಶ್ ಅವರು ತುಂಬ ಅದ್ಭುತವಾದ ಅಭಿನಯವನ್ನು ಮಾಡಿದ್ದಾರೆ ಅಂತಲೇ ಹೇಳಬೇಕು. ಈ ಹಿಂದೆ ಲೂಸ್ ಮಾದ ಯೋಗಿ ಅವ್ರನ್ನ ತುಂಬ ಮಾಸ್ ಚಿತ್ರಗಳಲ್ಲಿ ನಾವು ನೋಡಿದ್ದುಂಟು. ಆದರೆ ಈ ಚಿತ್ರದಲ್ಲಿ ಏನು ಹುಡುಗರು ಚಿತ್ರದಲ್ಲಿ ಅಪ್ಪು ಸರ್ ಜೊತೆಗೆ ಯೋಗೇಶ್ ಅವರು ಆ್ಯಕ್ಟ್ ಮಾಡಿದರು ಆ ಶೇಡ್ ಇಲ್ಲಿ ಕಾಣೋಕ್ಕೆ ಸಿಗುತ್ತೆ. ಆಫ್ಟರ್ ಸಿದ್ಲಿಂಗು ತುಂಬ ಚಿತ್ರಗಳನ್ನು ಮಾಡಿದರೂ ಕೂಡ ಆಫ್ಟರ್ ಹುಡುಗರು ಸಿದ್ಲಿಂಗು ಆದಮೇಲೆ ಈ ಥರದ ಕ್ಯಾರೆಕ್ಟರ್ನ ಯೋಗೇಶ್ ಅವರು ಪ್ಲೇ ಮಾಡಿದ್ದಾರೆ ಅಂತಲೇ ಹೇಳಬೇಕು. ಇಲ್ಲಿ ಅವರ ಕಾಮಿಡಿ ಟೈಮಿಂಗ್ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಲೂಸ್ ಮಾದ ಯೋಗೇಶ್ ಅವ್ರನ್ನ ಈ ತರಹದ ಪಾತ್ರಗಳಲ್ಲಿ ನೋಡೋದಕ್ಕೆ ನನಗಂತೂ ತುಂಬ ಇಷ್ಟ ಆಗುತ್ತೆ. ಇವನ್ಗೆ ಹೈಪರ್ ಸೋಮ್ನಿಯಾ ಅಂತ ಕಾಯಿಲೆ ಇದೆ ಅಣ್ಣ, ನಿಂತಲ್ಲಿ ಕುಂತಲ್ಲಿ ನಿದ್ದೆ ಮಾಡ್ಬಿಡ್ತಾನಣ್ಣ ಅಷ್ಟೇ ಅಣ್ಣ. ಯಾಕಂತ ಹೇಳಿದ್ರೆ ಯಾವಾಗಲೂ ಹೊಡಿ ಬಡಿ ರೌಡಿಸಮ್ ಮಚ್ಚು ಈ ಥರದ ಪಾತ್ರಗಳಲ್ಲಿ ನೋಡಿ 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 ಅವರಿಗೆ ಬೇಜಾರಾಗಿ ನನಗೆ ಈ ಥರದ ಪಾತ್ರಗಳನ್ನು ನೋಡೋದಕ್ಕೆ ನಿಜವಾಗ್ಲೂ ಲೂಸ್ ಮಾದ ಯೋಗೇಶ್ ಅವ್ರನ್ನ ಇಷ್ಟ ಆಗುತ್ತೆ. ಅವರಿಗೆ ಕೊಟ್ಟಂತಹ ಪಾತ್ರವನ್ನು ಲೂಸ್ ಮಾದ ಯೋಗೇಶ್ ಅವರು ಅಚ್ಚುಕಟ್ಟಾಗಿ ನಿಭಾಯಿಸಿದ್ದಾರೆ ಅಂತಲೇ ಹೇಳಬೇಕು. ಅವರ ಕಾಮಿಡಿ ಟೈಮಿಂಗ್ ಚೆನ್ನಾಗಿದೆ, ಅವರ ನಟನೆ ಚೆನ್ನಾಗಿದೆ, ಅವರ ಆ ಚಿತ್ರದಲ್ಲಿ ಆ ಬಿಗ್ ಸ್ಕ್ರೀನ್ ಮೇಲೆ ಅವರ ಒಂದು ಮುಗ್ಧತೆ ಇದೆಯಲ್ಲ ತುಂಬ ಚೆನ್ನಾಗಿದೆ. ಈ ಸಿನಿಮಾದಲ್ಲಿ ಮಾಸ್ ಡೈಲಾಗ್ಸ್ ಇಲ್ಲ, ಅದ್ದೂರಿ ಆಡಂಬರ ಅಬ್ಬರ ಈ ಚಿತ್ರದಲ್ಲಿ ಇಲ್ಲ. ಅದೆಲ್ಲವನ್ನೂ ಬಿಟ್ಟು ಒಬ್ಬ ನಟನಾಗಿ ಒಂದು ಕ್ಯಾರೆಕ್ಟರ್ಗೆ ಯಾವ ರೀತಿ ಜೀವ ತುಂಬಬೇಕು ಆ ಕೆಲಸವನ್ನು ಲೂಸ್ ಮಾದ ಯೋಗೇಶ್ ಅವರು ಅಚ್ಚುಕಟ್ಟಾಗಿ ನಿಭಾಯಿಸಿದ್ದಾರೆ ಅಂತಲೇ ಹೇಳಬೇಕು. ಇನ್ನು ದತ್ತಣ್ಣ ಅವ್ರ ಬಗ್ಗೆ ಹೇಳೋದೇ ಬೇಡ. ದತ್ತಣ್ಣ ಅವರು ಸಾಕಷ್ಟು ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ. ದತ್ತಣ್ಣ ಅವರ ನಟನೆ ಬಗ್ಗೆ ನಿಮಗೆಲ್ರಿಗೂ ಗೊತ್ತು. ಅವ್ರ ನಟನೆ ಬಗ್ಗೆ ಮಾತಾಡೋಷ್ಟು ದೊಡ್ಡವರು ನಾವಲ್ಲ. ಈ ಚಿತ್ರದಲ್ಲೂ ಕೂಡ ಎಂದಿನಂತೆ ಅವರ ನ್ಯಾಚುರಲ್ ನಟನೆ ಮೂಡಿಬಂದಿದೆ ಅಂತಲೇ ಹೇಳಬೇಕು. ಈ ಚಿತ್ರದಲ್ಲಿ ಒಂದು ಅದ್ಭುತವಾದ ಪಾತ್ರವನ್ನು ಮಾಡಿದ್ದಾರೆ. ಅವರಿಗೆ ಈ ಚಿತ್ರದಲ್ಲಿ ಒಂದು ಮರವಿನ ಕಾಯಿಲೆ ಇರುತ್ತೆ. ಆ ಮರವಿನ ಕಾಯಿಲೆ ಏನೆಲ್ಲ ಫಜೀತಿಯನ್ನು ಉಂಟು ಮಾಡುತ್ತೆ, ಆ ಮರವಿನ ಕಾಯಿಲೆಯಿಂದಾಗಿ ಏನೆಲ್ಲ ಅವರು ಅನುಭವಿಸಬೇಕಾಗುತ್ತೆ ಅನ್ನೋದನ್ನು ಒಂದು ನವಿರಾದ ಹಾಸ್ಯದ ಮೂಲಕ ನಿರ್ದೇಶಕ ವಿನಯ್ ಪ್ರೀತಮ್ ಅವರು ಹೇಳಿದ್ದಾರೆ. ಅವನೇನು ಸೆಟ್ಲ್ ಆಗೋದು ಮಣ್ಣು, ಅದಕ್ಕೆ ಮುಂಚೆ ನಾನು ನಿನ್ನನ್ನು ಕೊಟ್ಟಾಧಿಪತಿ ಮಾಡ್ತೀನಿ. ಇನ್ನು ಲೂಸ್ ಮಾದ ಅವ್ರ ವಿಚಾರದಲ್ಲಿ ನಾನು ಒಂದೇ ಒಂದು ವಿಚಾರವನ್ನು ಹೇಳೋದನ್ನು ಮರೆತೆ. ಅದೇನಪ್ಪ ಅಂತಂದರೆ ಲೂಸ್ ಮಾದ ಯೋಗೇಶ್ ಅವ್ರಿಗೂ ಕೂಡ ಈ ಚಿತ್ರದಲ್ಲಿ ಒಂದು ಡಿಸೀಸ್ ಇರುತ್ತೆ. ಅಂದರೆ ಅವರು ನಿಂತಲ್ಲೇ ಕುಂತಲ್ಲೇ ಕೆಲಸ ಮಾಡ್ತಿರ್ಬೇಕಾದ್ರೆ ಎಲ್ಲಂದರೆ ಅಲ್ಲಿ ನಿದ್ದೆ ಮಾಡುವಂತಹ ಕಾಯಿಲೆ ಲೂಸ್ ಮಾದ ಯೋಗೇಶ್ ಅವರಿಗೆ ಈ ಚಿತ್ರದಲ್ಲಿ ಇರುತ್ತೆ. ಆದ್ದರಿಂದ ಅವರು ಎದುರಿಸಬಹುದಾದಂತಹ ಫಜೀತಿಗಳನ್ನು ನಿರ್ದೇಶಕ ವಿನಯ್ ಪ್ರೀತಮ್ ನಾನು ಅದು ಮತ್ತು ಸರೋಜ ಚಿತ್ರದಲ್ಲಿ ತೋರಿಸಿದ್ದಾರೆ. ಇನ್ನು ಅಪೂರ್ವ ಭಾರದ್ವಾಜ್ ಅವರ ಪಾತ್ರ ಕೂಡ ನಿಜವಾಗ್ಲೂ ಅಚ್ಚುಕಟ್ಟಾಗಿ ಮೂಡಿಬಂದಿದೆ. ಈ ತರಹದ ಪಾತ್ರಗಳನ್ನು ಮಾಡೋದಕ್ಕೆ ಹಲವು ನಟಿಮಣಿಯರು ಹಿಂದೇಟು ಹಾಕ್ತಾರೆ ಅನ್ನೋದು ಕೂಡ ಅವರ ಅಭಿಪ್ರಾಯ ಆಗಿತ್ತು. ಆದರೆ ಸಿನಿಮಾದ ಕಥೆಯನ್ನು ಕೇಳ ಆದಮೇಲೆ, ಅದರಲ್ಲಿರೋ ಕಂಟೆಂಟನ್ನು ಕೇಳಾದ್ಮೇಲೆ, ಅದರಲ್ಲಿರೋ ಒಂದು ಮೆಸೇಜ್, ಅಂದರೆ ಕ್ಲೈಮ್ಯಾಕ್ಸ್ನಲ್ಲಿ ಆಡಿಯನ್ಸ್ಗೆ ಆ ತರಹದ ಪಾತ್ರಗಳ ಮೂಲಕನೂ ಕೂಡ ಒಂದು ಮೆಸೇಜನ್ನು ಕೊಡ್ಬೋದು ಅನ್ನೋ ಕಾರಣಕ್ಕೋಸ್ಕರ ಅವರು ಈ ಪಾತ್ರವನ್ನು ಒಪ್ಪಿಕೊಂಡು ಮಾಡಿದ್ದು ಅಂತ ಈ ಹಿಂದಿನ ಇಂಟರ್ವ್ಯೂಗಳಲ್ಲಿ ಹೇಳಿದರು. ಅದನ್ನು ಗಮನಿಸೋದಾದರೆ ಎಸ್ ಹೌದು, ಇಲ್ಲಿ ಒಂದು ಪ್ರಾಸ್ಟಿಟ್ಯೂಟ್ ಪಾತ್ರವನ್ನು ಅಪೂರ್ವ ಭಾರದ್ವಾಜ್ ಅವರು ಅಚ್ಚುಕಟ್ಟಾಗಿ
ನಿಭಾಯಿಸಿದ್ದಾರೆ ಅಂತಲೇ ಹೇಳಬೇಕು. ಸಿನಿಮಾದಲ್ಲಿ ಇದೊಂದು ಪ್ರಾಸ್ಟಿಟ್ಯೂಟ್ ಪಾತ್ರ ಅಂತ ಆದರೂ ಕೂಡ ಎಲ್ಲೂ ಕೂಡ ಯಾವುದೇ ರೀತಿಯ ಮುಜುಗರಕ್ಕೆ ಆಡಿಯನ್ಸ್ನ ಒಳಗು ಮಾಡದಂತೆ ಅಪೂರ್ವ ಭಾರದ್ವಾಜ್ ಅವರು ಅಭಿನಯವನ್ನು ಮಾಡಿದ್ದಾರೆ. ಅವರ ಅಭಿನಯ ಕೂಡ ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ಎರಡು ಶೇರ್ ಆಗೋದು ನಿಮ್ಮಿಬ್ಬರು ಪ್ಲಾನು, ಮೂರು ಶೇರ್ ಆಗೋದು ನನ್ನ ಪ್ಲಾನ್. ಚಿತ್ರದ ಕೊನೆಯಲ್ಲಿ ಅಪೂರ್ವ ಭಾರದ್ವಾಜ್ ಅವರ ಒಂದು ಪಾತ್ರದ ಮೂಲಕ ಒಂದು ಮೆಸೇಜ್ ಅನ್ನ ಸೊಸೈಟಿಗೆ ಕೊಡುವಂತಹ ಪ್ರಯತ್ನವನ್ನ ಕೂಡ ನಿರ್ದೇಶಕ ವಿನಯ್ ಪ್ರೀತಮ್ ಅವರು ಮಾಡಿದ್ದಾರೆ. ಇನ್ನು ಚಿತ್ರದ ಸಂಗೀತ ಅಷ್ಟೊಂದು ಎಫೆಕ್ಟಿವ್ ಆಗಿ ಇಲ್ಲ ಅನ್ನೋದು ನನ್ನ ಅನಿಸಿಕೆ. ಇನ್ನು ಚಿತ್ರದಲ್ಲಿ ಮಧ್ಯ ಮಧ್ಯದಲ್ಲಿ ಒಂದು ಚೂರು ಲ್ಯಾಗ್ ಆಯಿತು ಅನ್ನೋದು ಬಿಟ್ಟರೆ ಇನ್ನು ಹೇಳಿಕೊಳ್ಳುವಂತಹ ಮಿಸ್ಟೇಕ್ಗಳು ಚಿತ್ರದಲ್ಲಿ ಯಾವುದೂ ಇಲ್ಲ. ಅಂದರೆ ಸೆಂಟ್ರಲ್ಲಿ ಒಂದಷ್ಟು ಬೇಡದೇ ಇರೋ ವಿಚಾರಗಳು ತುಂಬಿರೋದ್ರಿಂದ ಒಂದು ಚೂರು ಲ್ಯಾಗ್ ಆಯಿತು. ಅದಕ್ಕೆ ಕತ್ರಿ ಪ್ರಯೋಗವನ್ನು ನಿರ್ದೇಶಕ ವಿನಯ್ ಪ್ರೀತಮ್ ಅವರು ಮಾಡಿದರೆ ಸಿನಿಮಾ ಇನ್ನೂ ಫಾಸ್ಟಾಗಿ ಹೋಗ್ತಾ ಇತ್ತು, ಇನ್ನೂ ಜನರನ್ನು ರಂಜಿಸ್ತಾ ಇತ್ತು ಅನ್ನೋದು ನನ್ನ ಅಭಿಪ್ರಾಯ. ಇನ್ನು ಸಂಭಾಷಣೆ ಬಗ್ಗೆ ಮಾತಾಡೋದಾದರೆ ಅಂತಹ ಅದ್ಭುತವಾದ ನಟರು ಇಬ್ಬರು ಕೂಡ, ಕಾಮಿಡಿ ಟೈಮಿಂಗ್ ಇರುವಂಥ ನಟರು ಒಬ್ಬರು ದತ್ತಣ್ಣ, ಇನ್ನೊಂದು ಲೂಸ್ಮಾದ ಯೋಗೇಶ್ ಅವರು. ಅವರ ಕಾಮಿಡಿ ಟೈಮಿಂಗ್, ಅವರ ಅದ್ಭುತ ನಟನೆಯನ್ನು ಕಾಮಿಡಿ ಟೈಮಿಂಗನ್ನು ತಗ್ಸೋದಕ್ಕೆ ಇನ್ನೊಂದಷ್ಟು ಸಂಭಾಷಣೆಗಳು ಬೇಕಿತ್ತು, ಇನ್ನೊಂದಷ್ಟು ಪಂಚಿಂಗ್ ಡೈಲಾಗ್ಸ್ಗಳು ಬೇಕಿತ್ತು, ಆಡಿಯನ್ಸ್ ಅದನ್ನು ಇನ್ನೂ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರು ಅನ್ನೋದು ಥಿಯೇಟರ್ನಲ್ಲಿ ಸಿನಿಮಾವನ್ನು ನೋಡಿದ ಮೇಲೆ ನನಗೆ ಅನಿಸಿದ್ದು. ಇದಿಷ್ಟು ನಾನು ಅದು ಮತ್ತು ಸರೋಜ ಚಿತ್ರದ ವಿಮರ್ಶೆ. ಮೋಸ್ಟ್ಲಿ ನಿಮಗೂ ಕೂಡ ಇಷ್ಟ ಆಗುತ್ತೆ ಅನ್ಕೋತೀನಿ. ಒನ್ ಟೈಮ್ ವಾಚಬಲ್ ಮೂವಿ, ನೋಡ್ಬೋದು, ಬೋರ್ ಹೊಡ್ಸಲ್ಲ ಅಂತ ನಾನು ನಿಮಗೆ ಹೇಳೋದಕ್ಕೆ ಇಷ್ಟಪಡ್ತಾ ಈ ರಿವ್ಯೂನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.